नमस्ते, नानु श्रीमती एकलावति कामत सरकारी महिला पॉलिटेक्निक मंगलूरु इल्ली ग्रंथालय विज्ञान विभाग आय्के श्रेणी उपन्यासकियागि कार्यनिर्वहिसुत्ता इद्देने। नानु ईग ई वीडियोदल्लि डिप्लोमा इन लाइब्ररी अंड इनफार्मेशन मैनेजमेंट कोर्स अल्लि थर्ड सेमिस्टर नल्लि इरुवंतह नॉलेज प्रोसेसिंग क्लासिफिकेशन प्राक्टिस 1 डीडीसी इदर बग्गे इदरल्लि नानु मूरने चाप्टर क्लासिफिकेशन आफ टाइटल्स यूजिंग नोटेशन्स फ्रम टेबल 1-7 ಇದರಲ್ಲಿ ನಾನು ಈಗಾಗಲೇ ಈ ಹಿಂದಿನ ವಿಡಿಯೋಗಳಲ್ಲಿ ಟೇಬಲ್ 1 2 3 4 5 6 ಟೇಬಲ್ 1 ರಿಂದ ಟೇಬಲ್ 6 ರವರೆಗೆ ನಾನು ಎಕ್ಸಾಂಪಲ್ ಸಹಿತ ವಿವರವಾಗಿ ನಾನು ತಿಳಿಸಿದ್ದೇನೆ। ನಾನು ಈಗ ಈ ವಿಡಿಯೋದಲ್ಲಿ ಟೇಬಲ್ 7 ಗ್ರೂಪ್ಸ್ ಆಫ್ ಪರ್ಸನ್ಸ್ ಇದರ ಬಗ್ಗೆ ತಿಳಿಸುತ್ತೇನೆ। ದಿಸ್ ಟೇಬಲ್ ಹ್ಯಾಸ್ ಬೀನ್ ಡಿಫೈನ್ಡ್ ಆಸ್ a table of notations designating persons by specific occupational and other classes. This was introduced for the first time in DDC 18th edition 1971. The notation is never used alone but may be used as required with any appropriate number from the schedules with the add to instruction through or through the interposition of a notation -024 from table 1. If you observe this table, you will find that people denoted by 01-08 are listed on the basis of certain characteristics such as individuals, groups, racial, ethnic, national backgrounds, sex and kidnap, age, social and economic characteristics, and general novices. Specialists belonging to specific disciplines, subjects, activities, profession, vocation, hobby, and affiliation are listed under -1-9. Summary of table 7. The following are the summary of table 7, -01-09, persons by various non-occupational characteristics, generalists, novices. -1, persons occupied with philosophy, parapsychology, and occultism psychology. -2, persons occupied with or adherent to religion. -3, persons occupied with the social sciences and socio-economic activities. -4, persons occupied with the linguistics and lexicography. -5, persons occupied with the natural science and mathematics. -6, persons occupied with the applied science. -7, persons occupied with the arts. -8, persons occupied with the creative writing. -9, persons occupied with the geography, history, and related disciplines and activities. Now we are using table 7 on add to instructions. ಇದರಲ್ಲಿ ನಾವು ಮೊತ್ತ ಮೊದಲನೆಯದಾಗಿ ಒಂದು ಎಕ್ಸಾಂಪಲ್ ಅನ್ನು ನೋಡುವ. ಇದರಲ್ಲಿ ನಾವು ಆಡ್ ಟು ಬೇಸ್ ನಂಬರ್ ಅನ್ನುವಂತಹ ಇನ್ಸ್ಟ್ರಕ್ಷನ್ ಇನ ಮೂಲಕ ನಾವು T7 ಗೆ ಹೋಗಿ ನಂಬರ್ ಅನ್ನು ತಕೊಂಡು ನಾವು ಕ್ಲಾಸಿಫಿಕೇಶನ್ ಅನ್ನು ಮಾಡುವಂತಹ ಮೆಥಡ್. ಅದರಲ್ಲಿ ಮೊತ್ತ ಮೊದಲನೆಯದು ಎಕ್ಸಾಂಪಲ್ ಹಿಂದೂ ರಿಲಿಜಿಯಸ್ ಗ್ರೂಪ್ಸ್ ಇನ್ ಯುಎಸ್ಎ. ಹಿಂದೂ ರಿಲಿಜಿಯಸ್ ಗ್ರೂಪ್ಸ್ ಇನ್ ಯುಎಸ್ಎ ಅನ್ನುವಾಗ ನಾವು ರಿಲಿಜಿಯಸ್ ಗ್ರೂಪ್ಸ್ ಅನ್ನೋದು ನಮಗೆ ಇದರಲ್ಲಿ ಮೇನ್ ಕ್ಲಾಸ್ ಆಗಿ ಅಥವಾ ಸಬ್ಜೆಕ್ಟ್ ಆಗಿ ನಾವು ತಕೊಳ್ಬೇಕು. ಅದರಲ್ಲಿ ಮತ್ತೆ ನಾವು ಹಿಂದೂಯಿಸಂ ಅನ್ನೋದನ್ನ ನಾವು ಟೇಬಲ್ 7 ಇಂದ ತಕೊಂಡು ಅದರ ನಂತರ T2 ಇಂದ ಯುಎಸ್ಎ ಗೆ ನಾವು ನಂಬರ್ ಅನ್ನು ತಕೊಳ್ಳಬೇಕಾಗುತ್ತದೆ. ಈಗ ಇದನ್ನ ನಾವು ಹೇಗೆ ನಾವು ಸಾಲ್ವ್ ಮಾಡಬಹುದು ಅನ್ನೋದನ್ನ ಈಗ ನೋಡುವ. ಮೊದಲು ನಾವು ವಾಲ್ಯೂಮ್ ನಂಬರ್ 4 ಇಂಡೆಕ್ಸ್ ಗೆ ಹೋಗಿ
ರಿಲಿಜಿಯಸ್ ಗ್ರೂಪ್ಸ್ ಅನ್ನೋ ನಂಬರ್ ಅನ್ನ ಸರ್ಚ್ ಮಾಡಿದ್ರೆ ಆಗ 305.6 ಅನ್ನುವಂತಹ ನಂಬರ್ ನಮಗೆ ಸಿಗ್ತದೆ. ಈಗ 305.6 ಅಂತ ಹೇಳಿದ ಮೇಲೆ ಅದರಲ್ಲಿ ನಮಗೆ ಮೇನ್ ಕ್ಲಾಸ್ 300 ಸೋಶಿಯಲ್ ಸೈನ್ಸ್, ಅದರಲ್ಲಿ 305 ಅಂದ್ರೆ ಸೋಶಿಯಲ್ ಗ್ರೂಪ್ಸ್. ಸೋಶಿಯಲ್ ಗ್ರೂಪ್ಸ್ ಇಸ್ ದ ಬೇಸ್ ನಂಬರ್, ದೆನ್ 305.6 ಇಸ್ ದ ರಿಲಿಜಿಯಸ್ ಗ್ರೂಪ್ಸ್. ಇದು ನಮಗೆ ವಾಲ್ಯೂಮ್ ನಂಬರ್ 2 ಅಲ್ಲಿ ಸಿಗ್ತದೆ. ಈಗ ನಾವು 305.6 ರಿಲಿಜಿಯಸ್ ಗ್ರೂಪ್ಸ್ ಗೆ ಬಂದಾಗ ಅದರ ಅಂಡರ್ ಆಡ್ ಟು ಬೇಸ್ ನಂಬರ್ 305.6 ದ ನಂಬರ್ಸ್ ಫಾಲೋವಿಂಗ್ ಡ್ಯಾಶ್ ಟು ಇನ್ ನೊಟೇಷನ್ 21-29 ಫ್ರಮ್ T7, ದೆನ್ ಆಡ್ ಜೀರೋ ಆ್ಯಂಡ್ ಟು ದ ರಿಸಲ್ಟ್ ಆಡ್ ನೊಟೇಷನ್ 1-9 ಫ್ರಮ್ T2 ಅನ್ನುವಂತಹ ಒಂದು ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ನಮಗೆ 305.6 ಇನ ಅಂಡರ್ ನಮಗೆ ಸಿಗ್ತದೆ ವಾಲ್ಯೂಮ್ ನಂಬರ್ 2 ಅಲ್ಲಿ. ಈಗ ನಾವು ಈ ಒಂದು ಆಡ್ ಟು ಬೇಸ್ ನಂಬರ್ ನ ಮೂಲಕ ನಾವು ಮೊತ್ತ ಮೊದಲನೆಯದಾಗಿ ನಾವು ಏನ್ ಮಾಡಬೇಕು, 305.6 ಬೇಸ್ ನಂಬರ್ ನ ಮೂಲಕ ನಾವು T7 ಅಲ್ಲಿ 21-29 ಇನವರೆಗೆ ನಾವು ಹೋಗ್ಬೇಕು. ಆಗ ಅದರಲ್ಲಿ ಸಿಕ್ಕಿದ ನಂಬರ್ ಇಂದ ನಾವು ಡ್ಯಾಶ್ 2 ಅನ್ನ ಇನ್ ಮಾಡಬೇಕು. ಇನ್ ಅಂತ ಹೇಳಿದ್ರೆ ಅಮಿಟ್ ಮಾಡಬೇಕು, ಅಥವಾ ನಾವು ಅದರಿಂದ ಸಿಕ್ಕಿದ ನಂಬರ್ T7 ಇಂದ ಸಿಕ್ಕಿದ ನಂಬರ್ ಅಲ್ಲಿ ನಾವು ಫಸ್ಟ್ ಇದ್ದ ಡ್ಯಾಶ್ 2 ಅನ್ನ ನಾವು ಡಿಲೀಟ್ ಮಾಡಬೇಕು. ಈಗ ನಾವು ನಮಗೆ ಈ ಟೈಟಲ್ ಗೆ ಹಿಂದೂ ರಿಲಿಜಿಯಸ್ ಗ್ರೂಪ್ಸ್ ಇನ್ USA ಅನ್ನುವಂತ ಟೈಟಲ್ ಅಲ್ಲಿ ನಾವು T7 ಗೆ ನಾವು ಹೋಗ್ಬೇಕಾದದ್ದು ಹಿಂದೂ ಅಂದ್ರೆ ಈಗ T7 ಅಲ್ಲಿ ಹಿಂದೂಯಿಸಂ ನಂಬರ್ ನಮಗೆ ಸಿಗ್ತದೆ. ವಾಲ್ಯೂಮ್ ನಂಬರ್ 1 ಟೇಬಲ್ಸ್ ಅಲ್ಲಿ ನಾವು ಟೇಬಲ್ 7 ಗೆ ಹೋದಾಗ ಡ್ಯಾಶ್ 2945 ಅಂದ್ರೆ ಹಿಂದೂಯಿಸಂ ಅಂತ ಸಿಗ್ತದೆ. ಸಿಗ್ಲಿಲ್ಲ ಅಂದ್ರೆ ನೀವು ವಾಲ್ಯೂಮ್ ನಂಬರ್ 4 ಗೆ ಹೋಗಿ ಇಂಡೆಕ್ಸ್ ಗೆ ಅದರ ಹಿಂದೂಯಿಸಂ ಸರ್ಚ್ ಮಾಡಿ, ಆಗ ಅದರಲ್ಲಿ ಹಿಂದೂಯಿಸಂ ಇಡೀ ನಮ್ಮ ಶೆಡ್ಯೂಲ್ ಅಲ್ಲಿ ಎಲ್ಲೆಲ್ಲೆಲ್ಲ ಸಿಗುತ್ತೆ ಅದೆಲ್ಲವೂ ಲೀಸ್ಟ್ ಹಾಕಿಕೊಂಡು ಉಂಟು. ಆದ್ರೆ ಪರ್ಟಿಕ್ಯುಲರ್ ಆಗಿ ನಿಮಗೆ ಈಗ ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡುವಾಗ ನಮಗೆ ಟೇಬಲ್ 7 ಅಲ್ಲಿ ಹಿಂದೂಯಿಸಂ ಸಿಗಬೇಕು. ಆಗ ನಾವು ಅದರಲ್ಲಿ T7 ಅಲ್ಲಿ ಎಲ್ಲಿ ಸಿಗುತ್ತೆ ಅಂತ ಸರ್ಚ್ ಮಾಡಿದ್ರೆ ಆಗ ನಮಗೆ ಇಂಡೆಕ್ಸ್ ಅಲ್ಲಿ T7 ಅಲ್ಲಿ ಹಿಂದೂಯಿಸಂ ಡ್ಯಾಶ್ 2945 ಅನ್ನೋದು ನಮಗೆ ಸಿಗ್ತದೆ. ಇದರ ಪ್ರಕಾರ ನಾವು ಇದಕ್ಕೆ ಹಿಂದೂಯಿಸಂ ನಂಬರ್ ಅನ್ನ ಡ್ಯಾಶ್ 2945 ಅನ್ನೋದನ್ನ ಹಾಕಬೇಕು. ಅದರ ನಂತರ ಮೇಲೆ ಹೇಳಿದ ಆಡ್ ಟು ಬೇಸ್ ನಂಬರ್ ನಲ್ಲಿ ಇನ್ಸ್ಟ್ರಕ್ಷನ್ ಅಲ್ಲಿ ಇರುವಂತೆ ಒಂದು ಜೀರೋವನ್ನ ಕನೆಕ್ಟಿಂಗ್ ಸಿಂಬಲ್ ಆಗಿ ನಾವು ಆಡ್ ಮಾಡಬೇಕು. ಆಡ್ ಮಾಡಿದ ನಂತರ ನಾವು ಅದೇ ರೂಲ್ ಅಲ್ಲಿ ಇದ್ದ ಹಾಗೆ ನಾವು 1-9 ಫ್ರಮ್ T2 ಅಂದ್ರೆ ನಾವು ಟೇಬಲ್ 2 ಅಲ್ಲಿ 1-9 ನಾವು ಹೋಗಿ ಯಾವುದೇ ನಂಬರ್ಗೆ ನಾವು ಹೋಗ್ಬೋದು ಜೀರೋ ಆಡ್ ಮಾಡಿದ ನಂತರ ಅನ್ನೋದು ಈ ನಮ್ಮ ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ಇಲ್ಲಿ USA ಅನ್ನೋದು ನಮಗೆ ಟೇಬಲ್ 2 ಜಿಯೋಗ್ರಾಫಿಕ್ ಏರಿಯಾದ್ದು ನಂಬರ್, ಆಗ ನಾವು T2 ಅಲ್ಲಿ ನಾವು USAಗೋಸ್ಕರ ನಾವು ಹೋಗ್ಬೇಕು. ಈಗ ನಾವು ಇಂಡೆಕ್ಸ್ ಗೆ ಹೋಗಿ USA ಅನ್ನೋದನ್ನ ಟೇಬಲ್ 2 ಅಲ್ಲಿ ಇಂಡೆಕ್ಸ್ ಅಲ್ಲಿ ನೋಡಿ ಟೇಬಲ್ 2 ಅಲ್ಲಿ ನಮಗೆ USA ನಂಬರ್ ಯಾವುದು ಅಂತ ನೋಡಿದ್ರೆ ಡ್ಯಾಶ್ 73 ಅನ್ನೋದು ನಮಗೆ ಸಿಗ್ತದೆ. ಆ ಸಿಕ್ಕಿದ ಮೇಲೆ ಅದನ್ನು ಟೇಬಲ್ 1 ವಾಲ್ಯೂಮ್ ನಂಬರ್ 1 ಬಂದು ಟೇಬಲ್ 2 ಬಂದು ಅದರಲ್ಲಿ ಡ್ಯಾಶ್ 73 ಅಂದ್ರೆ USA ಸರಿಯಾ ತಪ್ಪ ಅನ್ನೋದನ್ನ ಕನ್ಫರ್ಮ್ ಮಾಡಿ ಆಮೇಲೆ ನಾವು ಅದನ್ನ ಬರೀಬೇಕು. ಆ ನಂತರ ಈಗ ನಾವು ಫೈನಲ್ ಆಗಿ ರಿಸಲ್ಟ್ ಮಾಡಬೇಕು. ಈಗ ಇದರಲ್ಲಿ ಮೊತ್ತ ಮೊದಲನೆಯದಾಗಿ ಆಡ್ ಟು ಬೇಸ್ ನಂಬರ್ ಅಲ್ಲಿ ಇರುವಂತಹ ಬೇಸ್ ನಂಬರ್ 305.6 ಅಂದ್ರೆ ಅದು ರಿಲಿಜಿಯಸ್ ಗ್ರೂಪ್ಸ್. ಅದರ ಮುಖಾಂತರ ನಾವು ಹೋದದ್ದು ಮೊತ್ತ ಮೊದಲನೆಯದಾಗಿ ಹಿಂದೂಯಿಸಮ್. ಹಿಂದೂಯಿಸಮ್ ಅಂದ್ರೆ ಪ್ಲಸ್ 2945. ಈ 2945 ನಮಗೆ ಹಿಂದೂಯಿಸಂ T7 ಗೆ ಹೋಗ್ಲಿಕ್ಕೆ ಹೇಳಿದ್ದು ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್. ಅದೇ ಇನ್ಸ್ಟ್ರಕ್ಷನ್ ಅಲ್ಲಿ ಡ್ಯಾಶ್ 2 ಅಂತ ಕೊಟ್ಟಿದ್ದಾರೆ. ಡ್ಯಾಶ್ 2 ಅಂತ ಹೇಳಿದ್ರೆ ನಿಮಗೆ T7 ಅಲ್ಲಿ ಸಿಕ್ಕಿದ ನಂಬರ್ ಅಲ್ಲಿ ಡ್ಯಾಶ್ 2 ನಾವು ಡಿಲೀಟ್ ಮಾಡಬೇಕು ಅಂತ. ಹಾಗೆ ನಾವು ಇಲ್ಲಿ ಕೂಡ 305.6 ಪ್ಲಸ್ 2945 ಅದರಲ್ಲಿ ಮೊದಲ 2 ನಾವು ಡಿಲೀಟ್ ಮಾಡಬೇಕು, ಅಥವಾ ಅದನ್ನ ಕ್ರಾಸ್ ಮಾಡಬೇಕು, ಅದನ್ನ ನಾವು ಅಮಿಟ್ ಮಾಡಬೇಕು. ಅದರ ನಂತರ ನಾವು ಹೋದಂತ ನಂಬರ್ ಅಂದ್ರೆ ಅದೇ ಒಂದು ಆಡ್ ಟು ಬೇಸ್ ನಂಬರ್ ನ ಮೂಲಕ ಜೀರೋ. ಜೀರೋ ಇಸ್ ದ ಕನೆಕ್ಟಿಂಗ್ ಸಿಂಬಲ್. ದೆನ್ ಆ ಒಂದು ಆಡ್ ಟು ಬೇಸ್ ನಂಬರ್ ಅಲ್ಲಿ ನಮಗೆ 1-9 T2 ಹೋಗ್ಲಿಕ್ಕೆ ಹೇಳಿದ್ದು, ಆದ ಕಾರಣ ನಾವು T2 ಹೋಗಿ USA ನಂಬರ್ ಅನ್ನ ಫೈಂಡ್ ಔಟ್ ಮಾಡಿದ್ದೇವೆ. ಆ ನಂಬರ್ ಅನ್ನ ನಾವು ಪ್ಲಸ್ 73 ಅನ್ನೋದನ್ನ ಹಾಕಬೇಕು. ಈಗ ನಾವು ಫೈನಲ್ ನಂಬರ್ ಮಾಡುವ 305.6945
3 ಪ್ರತಿ ಒಂದು ಕೂಡ ಮೈನ್ ಕ್ಲಾಸ್ ಆದ ತಕ್ಷಣ ಫಸ್ಟ್ 3 ಡಿಜಿಟ್ ಮೈನ್ ಕ್ಲಾಸ್ ಆದ ತಕ್ಷಣ ಡಾಟ್ ಹಾಕಿದ ಮೇಲೆ ಉಳಿದ ನಂಬರ್ ನಮಗೆ ಲೆಂತಿ ನಂಬರ್ ಅಂತ ಸಿಕ್ಕಿದ್ರೆ ನಾವು ಪ್ರತಿ ಮೂರು ಮೂರು ಲೆಟರ್ಸ್ ಗೆ ಒಮ್ಮೆ ಒಂದು ಸ್ಪೇಸ್ ಅನ್ನ ಕೊಡಬೇಕು ಅದ ಕಾರಣ ಈಗ ಹಿಂದೂ ರಿಲಿಜಿಯಸ್ ಗ್ರೂಪ್ಸ್ ಇನ್ ಯುಎಸ್ಎ ಅನ್ನೋದಕ್ಕೆ ರಿಸಲ್ಟ್ ನಮ್ಮ ಕ್ಲಾಸಿಫಿಕೇಶನ್ ನಂಬರ್ 305.694-5073 ಈಗ ನಾವು ಎರಡನೇ ಎಕ್ಸಾಂಪಲ್ ನೋಡುವ ಪೋಯೆಟ್ಸ್ ಆಸ್ ಆರ್ಟಿಸ್ಟ್ಸ್ ಈಗ ನಾವು ಪೋಯೆಟ್ಸ್ ಆಸ್ ಆರ್ಟಿಸ್ಟ್ಸ್ ಅನ್ನೋದನ್ನ ಹೋಗಬೇಕಾದ್ರೆ ನಾವು ಆರ್ಟ್ ಅಂತ ಹೇಳಿದ್ರೆ 700 ಇಸ್ ದ ಮೇನ್ ಕ್ಲಾಸ್ ಅಂದ್ರೆ ಫೈನ್ ಅಂಡ್ ಡೆಕೋರೇಟಿವ್ ಆರ್ಟ್ಸ್ ಇದರಲ್ಲಿ ನಾವು ಈಗ 700ಗೆ ನಾವು ಹೋದ ಮೇಲೆ ವಾಲ್ಯೂಮ್ ನಂಬರ್ 3 ಅಲ್ಲಿ 700 ನಾವು ಸರ್ಚ್ ಮಾಡಿದ್ರೆ ಅದರ ಅಂಡರ್ ನಮಗೆ 701 ಇಂದ 702 703 ಅದೇ ರೀತಿ 709 ವರೆಗೆ ನಂಬರ್ಸ್ ಸಮ್ಮರಿಯಲ್ಲಿ ಇರ್ತದೆ ಆಗ ನಾವು ಅದನ್ನು ಎಲ್ಲವನ್ನು ನಾವು ನೋಡ್ತಾ ಹೋದ ಹಾಗೆ ವೆರಿಫೈ ಮಾಡ್ತಾ ಹೋದ ಹಾಗೆ 704 ಅಲ್ಲಿ ಹಿಸ್ಟರಿ ಅಂಡ್ ಡಿಸ್ಕ್ರಿಪ್ಷನ್ ವಿತ್ ರೆಸ್ಪೆಕ್ಟ್ ಟು ಕೈಂಡ್ಸ್ ಆಫ್ ಪರ್ಸನ್ಸ್ ಅನ್ನುವಂಥದ್ದು ನಮಗೆ 704 ಅಲ್ಲಿ ಸಿಗ್ತದೆ ಈಗ ನಾವು 704 ಅಲ್ಲಿ ಮತ್ತೆ ಸಬ್ ಐಸೋಲೇಟ್ ಅನ್ನ ನಾವು ಸರ್ಚ್ ಮಾಡಿದ್ರೆ ನಾವು .042.089.87 ಅನ್ನೋದಕ್ಕೆ ಹಿಸ್ಟರಿ ಅಂಡ್ ಡಿಸ್ಕ್ರಿಪ್ಷನ್ ವಿತ್ ರೆಸ್ಪೆಕ್ಟಿವ್ ಅಂಡ್ ಕೈಂಡ್ಸ್ ಆಫ್ ಪರ್ಸನ್ಸ್ ಅನ್ನುವಂಥದ್ದು ನಮಗೆ ಒಂದು ವರ್ಡ್ ಸಿಗ್ತದೆ ಅದು ಕರೆಕ್ಟ್ ಆದ ನಂಬರ್ ಅದರ ಅಂಡರ್ ನಮಗೆ ಆ್ಯಡ್ ಟು ಬೇಸ್ ನಂಬರ್ 704 ನೊಟೇಷನ್ 04289.87 ಫ್ರಮ್ T7 ಅನ್ನುವಂಥ ಒಂದು ಆ್ಯಡ್ ಟು ಬೇಸ್ ನಂಬರ್ ನಮಗೆ ಸಿಗ್ತದೆ 704.042.87 ಅಂಡರ್ ನಮಗೆ ಈ ರೀತಿಯ ಒಂದು ಆ್ಯಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ನಮಗೆ ಸಿಗ್ತದೆ ಈ ರೀತಿಯಲ್ಲಿ ನಮಗೆ ಒಂದು ಇನ್ಸ್ಟ್ರಕ್ಷನ್ ಸಿಕ್ಕಿದ್ಮೇಲೆ ನಾವು ಈಗ ಈ ಇನ್ಸ್ಟ್ರಕ್ಷನ್ನ ಪ್ರಕಾರ ನಾವು 704 ನೊಟೇಷನ್ಗೆ ಸರಿಯಾಗಿ T7 ಅಲ್ಲಿ 04 ಇಂದ 87 ವರೆಗೆ ಹೋಗಬೇಕು ಹೋಗಬಹುದು ಹೋಗ್ಬೇಕು ಅಂತ ಆದ್ರೆ ನಮಗೆ ಈ ಟೈಟಲ್ ಅಲ್ಲಿ ನಮಗೆ T7 ಇಂದ ನಾವು ಸರ್ಚ್ ಮಾಡಬೇಕಾದ ನಂಬರ್ ಯಾವುದು ಇದರಲ್ಲಿ ನಮಗೆ ಬೇಕಾದ್ದು ಪೋಯೆಟ್ಸ್ ಅಂತ ಹೇಳಿದ್ರೆ ಅದು T7 ಅಲ್ಲಿ ಸಿಗುವಂತ ಒಂದು ನಂಬರ್ ಆಗ ನಾವು ಇಂಡೆಕ್ಸ್ಗೆ ಹೋಗಿ ನಾವು ಪೋಯೆಟ್ಸ್ ಅಂತ ಸರ್ಚ್ ಮಾಡಿ T7 ಅಂತ ಹುಡುಕಿದ್ರೆ ನಾವು ಸರ್ಚ್ ಮಾಡುವಾಗ ನಮಗೆ -81 ಅಂತ ನಮಗೆ ಸಿಗ್ತದೆ ಆಗ -81 ಅಂತ ಸಿಕ್ಕಿದ್ಮೇಲೆ ನಾವು ಡೈರೆಕ್ಟ್ ಆಗಿ ವಾಲ್ಯೂಮ್ ನಂಬರ್ 1 ಅಲ್ಲಿ ಟೇಬಲ್ 7 ಗೆ ಹೋಗಿ -81 ಅಂದ್ರೆ ಏನು ಅಂತ ನಾವು ನೋಡಿದ್ರೆ ಆಗ ವೆರಿಫೈ ಮಾಡುವಾಗ ಅಲ್ಲಿ ಪೋಯೆಟ್ಸ್ ಅನ್ನುವಂಥದ್ದು ನಮಗೆ ಸಿಗ್ತದೆ ಈಗ ಅದು ನಮಗೆ -81 ಪೋಯೆಟ್ಸ್ ಅನ್ನೋದು T7 ಅಲ್ಲಿ ಕನ್ಫರ್ಮ್ ಆಯಿತು ಈಗ ಆ ನಂಬರ್ ಅನ್ನ ನಾವು ಇದರಲ್ಲಿ ಹಾಕಬೇಕು ಹಾಕಿದ್ಮೇಲೆ ಇದಕ್ಕೆ ಬೇಸ್ ನಂಬರ್ ಈಗೆ ನಾವು ಪೋಯೆಟ್ಸ್ ನಂಬರ್ ಅನ್ನ ಆಡ್ ಮಾಡಿದ್ರೆ ಫೈನಲ್ ನಂಬರ್ ಆಗ್ತದೆ ಈಗ ಬೇಸ್ ನಂಬರ್ ಆಡ್ ಟು ಬೇಸ್ ನಂಬರ್ ಅಲ್ಲಿ ಬೇಸ್ ನಂಬರ್ 704 ಪ್ಲಸ್ ಅದರ ಮೂಲಕ ನಾವು ಹೋದದ್ದು T7 ಗೆ -81 ಈಗ ಡ್ಯಾಶ್ ಅನ್ನ ನಾವು ನಂಬರ್ ಬಿಲ್ಡ್ ಮಾಡುವಾಗ ಅದನ್ನ ಕಟ್ ಮಾಡಬೇಕು ಈಗ ನಮ್ಮ ಆನ್ಸರ್ 704.81 704.81 ಮೀನ್ಸ್ ಪೋಯೆಟ್ಸ್ ಆಸ್ ಅ ಆರ್ಟಿಸ್ಟ್ ಈಗ ನಾವು ಈ T7 ಅಲ್ಲಿ 7 ಇಂದ 7 ಅಲ್ಲಿ ನಾವು T1ಗೆ ಹೋಗಿ T7 ಗೆ ಹೋಗುವಂತದ್ದು ನಮಗೆ ಸಿಗ್ತದೆ ಅದನ್ನು ಒಂದು ನೋಡುವ ಯೂಸಿಂಗ್ T7 ವಿತ್ T1 ದೇರ್ ಆರ್ 2 ಇನ್ಸ್ಟೆನ್ಸಸ್ ಇನ್ T1 ವೇರ್ ನೊಟೇಷನ್ -024 ಅಂಡ್ -088 ಈಸ್ ಟು ಬಿ ಎಕ್ಸ್ಪಾಂಡೆಡ್ ಬೈ T7 ವಿತ್ ಆಡ್ ಟು ನೋಟ್ ಅಂದ್ರೆ ನಮಗೆ T7 ಗೆ ಹೋಗ್ಬೇಕು ಅಂತಾದ್ರೆ ಕೆಲವೊಂದ್ಸಲ T1 ಅಲ್ಲಿ ಟೇಬಲ್ 1 ಸ್ಟ್ಯಾಂಡರ್ಡ್ ಸಬ್ ಡಿವಿಷನ್ ಅಲ್ಲಿ -024 ಮತ್ತು -088 ಈ ನಂಬರ್ಸ್ ಮೂಲಕವೂ ನಮಗೆ ಟೇಬಲ್ 7 ಗೆ ಹೋಗ್ಲಿಕ್ಕೆ ಆಗ್ತದೆ ಈಗ ನಾವು ಅದಕ್ಕೆ ಸರಿಯಾಗಿ ಒಂದು ಎಕ್ಸಾಂಪಲ್ ಅನ್ನ ನೋಡುವ ಸ್ಟಾಟಿಸ್ಟಿಕ್ಸ್ ಬುಕ್ಸ್ ಫಾರ್ ಎಂಜಿನಿಯರ್ಸ್ ಈಗ ಸ್ಟಾಟಿಸ್ಟಿಕ್ಸ್ ಬುಕ್ಸ್ ಫಾರ್ ಎಂಜಿನಿಯರ್ಸ್ ಅನ್ನುವಾಗ ನಮಗೆ ಸ್ಟಾಟಿಸ್ಟಿಕ್ಸ್ ಅನ್ನೋದು ನಮಗೆ ಮೇನ್ ಕ್ಲಾಸ್ ಆಗಿ ಬರ್ತದೆ ಸಬ್ಜೆಕ್ಟ್ ಆಗಿ ಆಗ ನಾವು ಸ್ಟಾಟಿಸ್ಟಿಕ್ಸ್ ನಂಬರ್ ಅನ್ನ ಹುಡುಕುವಾಗ ನಮಗೆ 519.5 ಅಂದ್ರೆ ಸ್ಟಾಟಿಸ್ಟಿಕಲ್ ಮ್ಯಾಥಮ್ಯಾಟಿಕ್ಸ್ ಅನ್ನುವಂಥದ್ದು ನಮಗೆ ಇಂಡೆಕ್ಸ್ ಅಲ್ಲಿ ಸಿಗ್ತದೆ ಆಗ ನಮಗೆ 519 ಅಂದ್ರೆ ಬೇಸ್ ನಂಬರ್ ಅನ್ನೋದು ನಮಗೆ ಗೊತ್ತಾಗ್ತದೆ 519 ಗೆ ಬೇಸ್ ನಂಬರ್ ಅಂತ ಆದ್ರೆ ಅದಕ್ಕೆ ಮೇನ್ ಕ್ಲಾಸ್ 510 ಈಗ ನಾವು 510 ಅಂದ್ರೆ ಏನು ಅಂತ ವಾಲ್ಯೂಮ್ ನಂಬರ್ 2 ಅಲ್ಲಿ ನೋಡಿದ್ರೆ ಮ್ಯಾಥಮ್ಯಾಟಿಕ್ಸ್
ಆಗ ಮ್ಯಾಥಮೆಟಿಕ್ಸ್ 510 ಅಂಡರ್ ಸಮ್ಮರಿ ಉಂಟು. ಅಲ್ಲಿ 511 ನಿಂದ 519 ವರೆಗೆ ಸಮ್ಮರಿ ಇರ್ತದೆ. ಅದನ್ನ ನಮಗೆ 519 ಗೆ ಹೋಗುವಾಗ ಪ್ರೊಬಬಿಲಿಟೀಸ್ ಅಂಡ್ ಅಪ್ಲೈಡ್ ಮ್ಯಾಥಮೆಟಿಕ್ಸ್ ಸಿಗ್ತದೆ. ಅದರ ಅಂಡರ್ ನಾವು ಸಬ್ ಐಸೋಲೇಟ್ಸ್ ಅನ್ನ 519.12.9 ನಾವು ಸರ್ಚ್ ಮಾಡ್ತಾ ಹೋದ ಹಾಗೆ 519.5 ಅಲ್ಲಿ ಸ್ಟ್ಯಾಟಿಸ್ಟಿಕಲ್ ಮ್ಯಾಥಮೆಟಿಕ್ಸ್ ಅನ್ನುವಂತ ನಂಬರ್ ನಮಗೆ ಸಿಗ್ತದೆ. ಈ ನಂಬರ್ನ ಮೂಲಕ ನಮಗೆ ಈಗ T7 ಗೆ ಹೋಗ್ಲಿಕ್ಕೆ 519.5 ಅಲ್ಲಿ ಯಾವುದೇ ರೀತಿ ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ನಮಗೆ ಸಿಗುವುದಿಲ್ಲ. ಆ ಸಂದರ್ಭದಲ್ಲಿ ನಾವು T1 ಗೆ ಹೋಗಬೇಕು. T1 ಅಂದ್ರೆ ಸ್ಟ್ಯಾಂಡರ್ಡ್ ಸಬ್ ಡಿವಿಜನ್. ಈ ಸ್ಟ್ಯಾಂಡರ್ಡ್ ಸಬ್ ಡಿವಿಜನ್ ಗೆ ಹೋಗ್ಲಿಕ್ಕೆ ನಮಗೆ ಯಾವುದೇ ರೂಲ್ಸಿನ ಇನ್ಸ್ಟ್ರಕ್ಷನ್ ಅವಶ್ಯಕತೆ ಇರುವುದಿಲ್ಲ. ಅಗತ್ಯ ಬಿದ್ರೆ ನಾವು ಡೈರೆಕ್ಟ್ ಆಗಿ T1 ಗೆ ಸ್ಟ್ಯಾಂಡರ್ಡ್ ಸಬ್ ಡಿವಿಜನ್ ಗೆ ಹೋಗಬಹುದು. T1 ಮೀನ್ಸ್ table 1. ಈಗ ನಾವು table 1 ನಲ್ಲಿ -024 ಅನ್ನೋ ಒಂದು ನಂಬರ್ ಗೆ ಹೋದಾಗ ವರ್ಕ್ಸ್ ಫಾರ್ ಸ್ಪೆಸಿಫಿಕ್ ಟೈಪ್ಸ್ ಆಫ್ ಯೂಸರ್ಸ್ ಅನ್ನೋದು ನಮಗೆ ಸಿಗ್ತದೆ. ವರ್ಕ್ಸ್ ಫಾರ್ ಸ್ಪೆಸಿಫಿಕ್ ಟೈಪ್ಸ್ ಆಫ್ ಯೂಸರ್ಸ್ ಇದರ -024 ಅನ್ನೋದು table 1 ನಲ್ಲಿ, ಅದರ ಅಂಡರ್ ನಮಗೆ ಆಡ್ ಟು ಬೇಸ್ ನಂಬರ್ -024 ನೊಟೇಷನ್ 03-99 ಫ್ರಮ್ T7 ಅನ್ನುವಂತ ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ನಮಗೆ -024 ಇನ ಅಂಡರ್ table 1 ನಲ್ಲಿ ಸಿಗ್ತದೆ. ಈ ನಂಬರಿಗೆ ಹೋದ ಮೇಲೆ ನಾವು ಈ ನಂಬರ್ ಇಂದ ನಾವು T7 ಗೆ ಹೋಗ್ಬೋದು. ಈಗ T7 ಗೆ ನಾವು -024 ನೊಟೇಷನ್ T1 ಇನ ನೊಟೇಷನ್ ಇಂದ ಹೋಗುದಾದ್ರೆ 03 ಇಂದ 99 ವರೆಗೆ ಹೋಗು ಅಂತ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ಈ ನಮ್ಮ ಒಂದು ಸ್ಟಾಟಿಸ್ಟಿಕ್ಸ್ ಬುಕ್ಸ್ ಫಾರ್ ಇಂಜಿನಿಯರ್ಸ್ ಅನ್ನುವ ಟೈಟಲ್ ಅಲ್ಲಿ ನಾವು ಇಂಜಿನಿಯರ್ಸ್ ಅನ್ನುವ ಒಂದು ವರಡಿಗೋಸ್ಕರ ನಾವು table 7 ಗೆ ಹೋಗ್ಬೇಕು. ಈಗ ನಾವು ಇಂಡೆಕ್ಸ್ ಗೆ volume 4 ಇಂಡೆಕ್ಸ್ ಗೆ ಹೋಗಿ ಇಂಜಿನಿಯರ್ಸ್ ಅನ್ನೋದನ್ನ ನಾವು ಸರ್ಚ್ ಮಾಡಿದ್ರೆ ಅದರಲ್ಲಿ table 7 ಅಲ್ಲಿ ಯಾವ ನಂಬರ್ ಅಂತ ಸರ್ಚ್ ಮಾಡಿದ್ರೆ ಆಗ -62 ಅನ್ನೋದು ನಮಗೆ ಇಂಡೆಕ್ಸ್ ಅಲ್ಲಿ ಸಿಗ್ತದೆ. ಆಗ ನಾವು volume 1 ಟೇಬಲ್ಸ್ ಗೆ ಬಂದು ಅಲ್ಲಿ ನಾವು table 7 ಗೆ ಹೋಗಿ -62 ಅಂದ್ರೆ ಏನು ಅನ್ನೋದನ್ನ ವೆರಿಫೈ ಮಾಡಿದ್ರೆ ಅದು ಇಂಜಿನಿಯರ್ಸ್ ಆಗಿರ್ತದೆ. ಈಗ ಆ ನಂಬರ್ ನಮಗೆ ಕನ್ಫರ್ಮ್ ಆಗ್ತದೆ. ಈಗ ನಾವು ಇದರಲ್ಲಿ ನಾವೀಗ ಫೈನಲ್ ನಂಬರ್ ಅನ್ನ ಮಾಡಬೇಕು. ಮೊದಲು ನಮಗೆ ಸ್ಟಾಟಿಸ್ಟಿಕಲ್ ಮ್ಯಾಥಮೆಟಿಕ್ಸ್ 519.5 ಪ್ಲಸ್ ಅದರ ಮೂಲಕ ನಾವು ಹೋದದ್ದು 024 ಪ್ಲಸ್ 024 ಮತ್ತೆ ಆಡ್ ಟು ಬೇಸ್ ನಂಬರ್ ನ ಮೂಲಕ ನಾವು ಹೋದದ್ದು ಪ್ಲಸ್ 62. ಹೀಗೆ ನಾವು ಆನ್ಸರ್ ಅನ್ನ ಮಾಡಬೇಕು. ಈಗ 519.5024 ಈ ರೀತಿಯಲ್ಲಿ ಈ ಒಂದು ನಂಬರ್ ಅಂದ್ರೆ ಏನಂದ್ರೆ ಸ್ಟಾಟಿಸ್ಟಿಕ್ಸ್ ಬುಕ್ಸ್ ಫಾರ್ ಇಂಜಿನಿಯರ್ಸ್. ಈಗ ಯೂಸಿಂಗ್ T7 ವಿತ್ T2 ಅದೇ ರೀತಿ ನಾವು T7ಗೋಸ್ಕರ ಕೆಲವೊಂದು ಸಂದರ್ಭದಲ್ಲಿ table 2 ಅನ್ನು ಕೂಡ ನಾವು ಉಪಯೋಗ ಮಾಡಬಹುದು. ಇನ್ನ T2 ಅಂಡರ್ -176 ವಿ ಕ್ಯಾನ್ ಫೈಂಡ್ ಆಡ್ ಟು ಇನ್ಸ್ಟ್ರಕ್ಷನ್ ಟು ಎಕ್ಸ್ಪಾಂಡ್ ದ ಬೇಸ್ ನಂಬರ್ -176 ಫ್ರಮ್ ನೊಟೇಷನ್ -292-29279 ಫ್ರಮ್ T7 ಅನ್ನುವಂತ ಒಂದು ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ನಮಗೆ T2 ಅಲ್ಲಿ -176 ಅಲ್ಲಿ ಸಿಗ್ತದೆ. ಇದರ ಮೂಲಕ ಕೂಡ ನಾವು T7 ಗೆ ಹೋಗ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೂ ನಾವೊಂದು ಕೆಲವೊಂದು ಎಕ್ಸಾಂಪಲ್ಸ್ ಅನ್ನ ನೋಡುವ. ಇದರಲ್ಲಿ ನಮಗೆ T2ವಿನ ಮೂಲಕ ನಾವು T7 ಗೆ ಹೋಗುವಂತ ಎಕ್ಸಾಂಪಲ್ಸ್ ಅಲ್ಲಿ ಇದು ಮೊತ್ತ ಮೊದಲ ಎಕ್ಸಾಂಪಲ್. ಸ್ಟ್ರಕ್ಚರ್ ಆಫ್ ಗವರ್ನಮೆಂಟ್ ಇನ್ ಇಸ್ಲಾಮಿಕ್ ಕಂಟ್ರೀಸ್ ಆಫ್ ದ ವರ್ಲ್ಡ್. ಸ್ಟ್ರಕ್ಚರ್ ಆಫ್ ಗವರ್ನಮೆಂಟ್ ಇನ್ ಇಸ್ಲಾಮಿಕ್ ಕಂಟ್ರೀಸ್ ಆಫ್ ದ ವರ್ಲ್ಡ್ ಈ ಟೈಟಲ್ ಗೆ ನಾವು ಹೋಗಬೇಕಾದ್ರೆ ಸ್ಟ್ರಕ್ಚರ್ ಆಫ್ ಗವರ್ನಮೆಂಟ್ ಇಸ್ ದ ಮೇನ್ ಕ್ಲಾಸ್ ಬರಬೇಕು. ಸ್ಟ್ರಕ್ಚರ್ ಆಫ್ ಗವರ್ನಮೆಂಟ್ ಅಂದ ತಕ್ಷಣ ನಾವು ಸ್ಟ್ರಕ್ಚರ್ ಅಂಡ್ ಫಂಕ್ಷನ್ಸ್ ಆಫ್ ಗವರ್ಮೆಂಟ್ ಅಂತ ಹೇಳಿ ನಮಗೆ ಇಂಡೆಕ್ಸ್ ಅಲ್ಲಿ ಸಿಗ್ತದೆ 320.4 ಅಂತ. 320 ಸಿಗುವಾಗ ಅದು 320 ಇಸ್ ದ ಬೇಸ್ ನಂಬರ್. 320 ಮೀನ್ಸ್ ಪೊಲಿಟಿಕಲ್ ಸೈನ್ಸ್. ಈಗ 320.4 ಅದರಲ್ಲಿ .4 ಗೆ ಬಂದಾಗ ಸ್ಟ್ರಕ್ಚರ್ ಅಂಡ್ ಫಂಕ್ಷನ್ಸ್ ಆಫ್ ಗವರ್ನಮೆಂಟ್ ಅಂತ ಹೇಳಿ ನಮಗೆ volume 2 ಅಲ್ಲಿ ಸಿಗ್ತದೆ. ಅದರ ನಂತರ ನಾವು ಅದೇ ಒಂದು ನಂಬರ್ ಇಂದ ಸಬ್ ಐಸೋಲೇಟ್ ಅನ್ನ ವೆರಿಫೈ ಮಾಡ್ತಾ ಹೋದ ಹಾಗೆ ಸರ್ಚ್ ಮಾಡ್ತಾ ಹೋದ ಹಾಗೆ 320.41 ಇಂದ -.49 ಅಂದ್ರೆ ಜಿಯೋಗ್ರಾಫಿಕಲ್ ಟ್ರೀಟ್ಮೆಂಟ್ ಅನ್ನೋದು ನಮಗೆ ಸಿಗ್ತದೆ. ಈಗ ಆ ಜಿಯೋಗ್ರಾಫಿಕಲ್ ಟ್ರೀಟ್ಮೆಂಟ್ ಇನ ಹೋದಾಗ ಅದರ ಅಂಡರ್ ನಮಗೆ ಆಡ್ ಟು ಬೇಸ್ ನಂಬರ್ 320.4 ನೊಟೇಷನ್ 1-9 ಫ್ರಮ್ T2 ಅನ್ನುವಂತ ಒಂದು ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ನಮಗೆ ಸಿಗ್ತದೆ. ಆಗ ನಾವು ಆ ಒಂದು
ಇನ್ಸ್ಟ್ರಕ್ಷನ್ ನ ಮೂಲಕ ನಾವು ಒಂದರಿ ಒನ್ ಟು ನೈನ್ ನಾವು ಟಿ ಟುವಿಗೆ ಹೋಗ್ಬಹುದು. ಈಗ ನಾವು ಟಿ ಟು ಅಲ್ಲಿ ಎಲ್ಲಿಗೆ ಹೋಗ್ಬೇಕು, ನಾವೀಗ ಟಿ ಟು ಅಲ್ಲಿ ಡ್ಯಾಶ್ 176 ರೀಜನ್ಸ್ ವರ ಸ್ಪೆಸಿಫಿಕ್ ರಿಲಿಜಿಯನ್ಸ್ ಪ್ರಿಡಾಮಿನೇಟ್, ಅದು ಟಿ ಟು. ಈಗ ಟಿ ಟುವಿಗೆ ಹೋದ ಮೇಲೆ ಅಲ್ಲಿ ನಮಗೆ 176-2 ಇಂದ 176-9 ಅಂದ್ರೆ 176 ಗೆ ಹೋದ ಮೇಲೆ ಅದರಲ್ಲಿಯೇ ನಮಗೆ ಟಿ ಟು ಅಲ್ಲಿ 176-2 ಇಂದ 179 ಅಲ್ಲಿ ಅದರ ರಿಲಿಜಿಯನ್ಸ್ ಅನ್ನುವಂತ ಒಂದು ನಂಬರ್ ನಮಗೆ ಸಿಗ್ತದೆ. ಈ ನಂಬರ್ ನ ಅಂಡರ್ ಕೂಡ ನಮಗೆ ಒಂದು ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ಸಿಗ್ತದೆ. ಈ ಇನ್ಸ್ಟ್ರಕ್ಷನ್ ಆಡ್ ಟು ಬೇಸ್ ನಂಬರ್ 176 ದ ನಂಬರ್ಸ್ ಫಾಲೋವಿಂಗ್ 29 ಇನ್ ನೊಟೇಷನ್ 292-299 ಫ್ರಮ್ T7 ಅನ್ನೋದು ಉಂಟು. ಇದಕ್ಕೆ ಕೂಡ ಬೇಸ್ ನಂಬರ್ 176 ಇದರ ಪ್ರಕಾರ ನಾವು T7 ಅಲ್ಲಿ 292 ಇಂದ 299 ವರೆಗೆ ಹೋಗ್ಬಹುದು. ಆದ್ರೆ ನಾವು ಅಲ್ಲಿಂದ ಸರ್ಚ್ ಮಾಡಿದ ನಂಬರ್ ನಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಇರುವಂತಹ 29 ಅನ್ನು ಮಾತ್ರ ನಾವು ಅದರಲ್ಲಿ ಇನ್ನು ಮಾಡಬೇಕು ಅಂದ್ರೆ ಡಿಲೀಟ್ ಮಾಡಬೇಕು ಅಥವಾ ಆಮಿಟ್ ಮಾಡಬೇಕು. ಈಗ ನಮಗೆ T7 ಅಲ್ಲಿ ನಮಗೆ ಈ ನಂಬರಿಗೆ ಹೋಗ್ಬೇಕಾದದ್ದು ನಾವು ಇಸ್ಲಾಮಿಕ್ ಹೋಗ್ಬೇಕು ಅಂತಾದ್ರೆ ನಾವು T7 ಅಲ್ಲಿ ಇಸ್ಲಾಮ್ ಅಂದ್ರೆ -2971 ಅಂತ ಹೇಳಿದ್ರೆ T7 ಅಲ್ಲಿ ಇಸ್ಲಾಮ್ ಈ ನಂಬರಿಗೆ ನಾವು ಈಗ ಹೋಗ್ಬೇಕು. ಈಗ ಇದರಲ್ಲಿ ನಾವು ಹೋದ ಮೇಲೆ ಈಗ ಫೈನಲ್ ನಂಬರ್ ಅನ್ನ ಕನ್ಸ್ಟ್ರಕ್ಟ್ ಮಾಡಬೇಕು. ಮೊತ್ತ ಮೊದಲನೆಯದಾಗಿ ನಮಗೆ ಸ್ಟ್ರಕ್ಚರ್ ಆ್ಯಂಡ್ ಫಂಕ್ಷನ್ಸ್ ಆಫ್ ಗವರ್ನಮೆಂಟ್ ಈಗ 320.4 ಅದರ ನಂತರ ನಾವು ಹೋದದ್ದು ಡೈರೆಕ್ಟ್ ಆಗಿ T2 ಅಲ್ಲಿ -176 ಗೆ ಆಗ +176 ಆ ನಂತರ ನಾವು ಅದೇ ಒಂದು ಬೇಸ್ ನಂಬರ್ ನ ಮೂಲಕ ನಾವು ಹೋದದ್ದು T7 ಗೆ ಅದು ಇಸ್ಲಾಮಿಗೆ. ಈಗ T7 ಅಲ್ಲಿ ಇಸ್ಲಾಂ ನಂಬರ್ 2971 ಈ 2971 ಅಲ್ಲಿ ಆಡ್ ಟು ಬೇಸ್ ನಂಬರ್ -176 ಇನ್ಸ್ಟ್ರಕ್ಷನ್ ನಲ್ಲಿ -29 ಇನ್ ಮಾಡಬೇಕು ಅಂತ ಹೇಳಿ ಕೊಟ್ಟಿರೋದ್ರಿಂದ ಸ್ಟಾರ್ಟಿಂಗ್ ಇರುವಂತಹ 29 ಅನ್ನ ನಾವು ಇದರಿಂದ ಇನ್ ಮಾಡಬೇಕು ಅಂದ್ರೆ ಡಿಲೀಟ್ ಮಾಡಬೇಕು. ಆಗ ನಮಗೆ ಉಳಿಯುವುದು ಅದರಲ್ಲಿ 71 ಮಾತ್ರ. ಆ ನಂಬರ್ ಅನ್ನ ಈ ನಮ್ಮ ಬೇಸ್ ನಂಬರ್ ಗಳಿಗೆ ನಾವು ಆಡ್ ಮಾಡಬೇಕು. ಈಗ ನಾವು ಫೈನಲ್ ನಂಬರ್ ನೋಡುವ 320.417671 ಇದು ನಮ್ದು ಸ್ಟ್ರಕ್ಚರ್ ಆಫ್ ಗವರ್ನಮೆಂಟ್ ಇನ್ ಇಸ್ಲಾಮಿಕ್ ಕಂಟ್ರೀಸ್ ಆಫ್ ದ ವರ್ಲ್ಡ್ ಅನ್ನುವಂಥದಕ್ಕೆ ಪರ್ಫೆಕ್ಟ್ ಆದಂತಹ ಒಂದು ನಂಬರ್. ಈಗ ನಾವು ಈ ಟೇಬಲ್ 7 ಅಲ್ಲಿ 7 ಗೆ ಟೇಬಲ್ 1 ಇಂದ ಹಾಗೂ ಟೇಬಲ್ 2 ಇಂದ ಮತ್ತು ಈ ಹೋಗುವುದನ್ನು ನಾವು ನೋಡಿದೆವು. ಈಗ ನಾವು ಟೇಬಲ್ 3 ಇಂದ ಕೂಡ ಕೆಲವೊಂದು ಸನ್ನಿವೇಶಗಳಲ್ಲಿ ನಾವು ಟೇಬಲ್ 7 ಇನ ನಂಬರಿಗೆ ಬರಲಿಕ್ಕೆ ಸಾಧ್ಯ ಉಂಟು. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ನಾವು ಒಂದೆರಡು ಎಕ್ಸಾಂಪಲ್ಸ್ ಅನ್ನ ಇಲ್ಲಿ ಡಿಸ್ಕಸ್ ಮಾಡುವ. ಈಗ ಇನ್ T3C ಎಡಿಷನಲ್ ಎಲಿಮೆಂಟ್ಸ್ ಎಟ್ -352 ಲಿಟ್ರೇಚರ್ ಡಿಸ್ಪ್ಲೇಯಿಂಗ್ ಸ್ಪೆಸಿಫಿಕ್ ಕೈಂಡ್ಸ್ ಆಫ್ ಪರ್ಸನ್ಸ್ ಅಂಡ್ ಎಟ್ -92 ಫಾರ್ ಅಂಡ್ ಬೈ ಪರ್ಸನ್ಸ್ ಆಫ್ ಸ್ಪೆಸಿಫಿಕ್ ಕ್ಲಾಸಸ್ ಯು ವಿಲ್ ಫೈಂಡ್ ಆಡ್ ಟು ಇನ್ಸ್ಟ್ರಕ್ಷನ್ ಟು ಎಕ್ಸ್ಪಾಂಡ್ ದಿ ಬೇಸ್ ನಂಬರ್ ವಿತ್ ದ ನೊಟೇಷನ್ ಫ್ರಮ್ T7. ಇದರಲ್ಲಿ ನಮಗೆ T3C ಅಲ್ಲಿ -352 ಕೂಡ ಹೋಗ್ಬೋದಂತೆ ನಾವು, ಮತ್ತು ನಾವು -92 ಇಂದ ಕೂಡ T3C ಇಂದ ಹೋಗ್ಬಹುದು. ಹೋದಾಗ ಅದರ ಅಂಡರ್ ನಮಗೆ ಆಡ್ ಟು ಬೇಸ್ ನಂಬರ್ ಇನ್ಸ್ಟ್ರಕ್ಷನ್ ಸಿಗ್ತದೆ. ಇದರ ಮೂಲಕ ನಾವು T7 ಗೆ ಹೋಗ್ಬಹುದು. ಈಗ ಇದಕ್ಕೆ ಸರಿಯಾಗಿ ಒಂದು ಎಕ್ಸಾಂಪಲ್ ಅನ್ನ ನೋಡುವ. ಕಲೆಕ್ಷನ್ ಆಫ್ ತೆಲುಗು ಶಾರ್ಟ್ ಸ್ಟೋರೀಸ್ ಡಿಸ್ಪ್ಲೇಯಿಂಗ್ ವುಮನ್. ಈಗ ಕಲೆಕ್ಷನ್ ಆಫ್ ತೆಲುಗು ಶಾರ್ಟ್ ಸ್ಟೋರೀಸ್ ಅನ್ನುವಾಗ ಇದರಲ್ಲಿ ತೆಲುಗು ಶಾರ್ಟ್ ಸ್ಟೋರೀಸ್ ಅನ್ನೋದು ನಮಗೆ ಈ ಒಂದು ಟೈಟಲ್ ಅಲ್ಲಿ ಮೇನ್ ಸಬ್ಜೆಕ್ಟ್ ಆಗಿ ಬರ್ತದೆ. ಈಗ ತೆಲುಗು ಶಾರ್ಟ್ ಸ್ಟೋರೀಸ್ ಅಂದ ಮೇಲೆ ಇದು ಲಿಟ್ರೇಚರ್ ಅಂಡರ್ ಬರ್ತದೆ. ಈಗ ಪೋಯಮ್, ಡ್ರಾಮಾ, ಶಾರ್ಟ್ ಸ್ಟೋರಿ, ನಾವೆಲ್ ಇದೆಲ್ಲವೂ ಕಮ್ಸ್ ಅಂಡರ್ ಲಿಟ್ರೇಚರ್. ಹಾಗಿರುವಾಗ ನಾವು ಇಲ್ಲಿ ತೆಲುಗು ಲಿಟ್ರೇಚರ್ ಅನ್ನೋದನ್ನ ಮೇನ್ ಕ್ಲಾಸ್ ಆಗಿ ತಗೊಳ್ಬೇಕು. ತೆಲುಗು ಲಿಟ್ರೇಚರ್ ಅಂದ್ರೆ ನಂಬರ್ ಏನು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾವು ವಾಲ್ಯೂಮ್ ನಂಬರ್ 4 ಇಂಡೆಕ್ಸ್ ಗೆ ಹೋಗಿ ತೆಲುಗು ಲಿಟ್ರೇಚರ್ ಅನ್ನ ಸರ್ಚ್ ಮಾಡಿದ್ರೆ ಆಗ 894.827 ಅನ್ನುವಂತ ನಂಬರ್ ನಮಗೆ ಸಿಗ್ತದೆ. ಅದು ಎಕ್ಸಾಕ್ಟ್ ಆಗಿ ತೆಲುಗು ಲಿಟ್ರೇಚರ್ ನಂಬರ್, ದಟ್ ಈಸ್ ದ ಮೇನ್ ಕ್ಲಾಸ್. ಅದರಲ್ಲಿ ಮತ್ತೆ ನಾವು T3B ಗೆ ಹೋದಾಗ T3B ಗೆ -301 ಅಂದ್ರೆ ಶಾರ್ಟ್ ಸ್ಟೋರೀಸ್ ಅನ್ನುವಂತ ನಂಬರ್ ನಮಗೆ ಸಿಗ್ತದೆ.
T3B ಅಂದ್ರೆ ಟೇಬಲ್ 3B ಅಲ್ಲಿ ಯಾಕೆ T3B ಗೆ ಹೋಗಬೇಕು ಅಂತ ಹೇಳಿದ್ರೆ ಇಲ್ಲಿ ನಾವು T3A ಗೆ ಹೋಗಲಿಕ್ಕೆ ಸಾಧ್ಯತೆ ಇಲ್ಲ A ಇರುವುದು ಇಂಡಿವಿಜುವಲ್ ಆಥರಿಗೆ T3B ಇರುವಂತದ್ದು ನಮಗೆ ಮೋರ್ ದನ್ ಒನ್ ಆಥರ್ ಹಾಗಿರುವಾಗ ಇದು ಕಲೆಕ್ಷನ್ ಆಫ್ ತೆಲುಗು ಶಾರ್ಟ್ ಸ್ಟೋರೀಸ್ ಡಿಸ್ಪ್ಲೇಯಿಂಗ್ ವುಮನ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ಸಿಂಗಲ್ ವುಮನ್ ಮಾಡಿದಂತ ಬರೆದಂತ ಶಾರ್ಟ್ ಸ್ಟೋರೀಸ್ ಅಲ್ಲ ಇಲ್ಲಿ ಕಲೆಕ್ಷನ್ ಆಫ್ ಮೋರ್ ದನ್ ಒನ್ ಶಾರ್ಟ್ ಸ್ಟೋರೀಸ್ ತೆಲುಗು ಶಾರ್ಟ್ ಸ್ಟೋರೀಸ್ ಆಗಿರುವಾಗ ಇದನ್ನ ನಾವು ಮೋರ್ ದನ್ ಒನ್ ಆಥರ್ ಅಂತ ಹೇಳಿ ಕನ್ಸಿಡರ್ ಮಾಡಿ T3B ಇಂದ ನಾವು ಶಾರ್ಟ್ ಸ್ಟೋರೀಸ್ ಅನ್ನ ತಕೊಳ್ಬೇಕು ಈಗ ನಾವು ಡ್ಯಾಶ್ 301 ಅಂದ್ರೆ ಶಾರ್ಟ್ ಸ್ಟೋರೀಸ್ ಅದು ನಮಗೆ T3B ಅಲ್ಲಿ ಸಿಗ್ತದೆ ಅದರ ನಂತರ ನಾವು T3B ಯ ನಂತರ ಅದರಲ್ಲಿ ನಾವು 08 ಅಂದ್ರೆ ಕಲೆಕ್ಷನ್ಸ್ ಆಫ್ ಲಿಟರರಿ ಟೆಕ್ಸ್ಟ್ ಅನ್ನೋದು ಕೂಡ T3B ಅಲ್ಲಿ ನಮಗೆ ಸಿಗ್ತದೆ ಆಗ ನಾವು ಕಲೆಕ್ಷನ್ ಗೆ 08 ಗೆ ಹೋಗಬೇಕು ಆ ನಂತರ ಅದರಲ್ಲಿ ನಾವು ಆಡ್ ಟು 08 ನೋಟೇಷನ್ 01-99 ಫ್ರಮ್ T3C ಅನ್ನುವಂಥದ್ದು ನಮಗೆ 08 ನ ಅಂಡರ್ ನಮಗೆ ಆಡ್ ಟು ಬೇಸ್ ನಂಬರ್ ಸಿಗ್ತದೆ ಆಡ್ ಟು ಆ ಒಂದು ಆಡ್ ಟು ಬೇಸ್ ನಂಬರ್ ನ ಮೂಲಕ ನಾವು T3C ಅಲ್ಲಿ ಈಗ ನಮಗೆ ಬೇಕಾದದ್ದು ಲಿಟ್ರೇಚರ್ ಡಿಸ್ಪ್ಲೇಯಿಂಗ್ ಸ್ಪೆಸಿಫಿಕ್ ಕೈಂಡ್ಸ್ ಆಫ್ ಪರ್ಸನ್ಸ್ ಅಂದ್ರೆ ವುಮನ್ ಅಂತ ಇದ್ದ ಮೇಲೆ ಸ್ಪೆಸಿಫಿಕ್ ಕೈಂಡ್ಸ್ ಆಫ್ ಪರ್ಸನ್ಸ್ ಅನ್ನೋದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಆಗ ನಾವು ಅದರಲ್ಲಿ ನಮಗೆ T3C ಅಲ್ಲಿ -352 ಅನ್ನೋ ನಂಬರ್ ಅಲ್ಲಿ ನಮಗೆ ಲಿಟ್ರೇಚರ್ ಡಿಸ್ಪ್ಲೇಯಿಂಗ್ ಸ್ಪೆಸಿಫಿಕ್ ಕೈಂಡ್ಸ್ ಆಫ್ ಪರ್ಸನ್ಸ್ ಅನ್ನೋದನ್ನ ಸಿಗುತ್ತೆ ಅದು T3C ಇಂದ ತಕೊಂಡು ಆ ನಂಬರ್ ಅನ್ನ ನಾವು ಹಾಕಬೇಕು ಅದರ ನಂತರ ಅದರ ಅಂಡರ್ -352 ಅನ್ನೋ ನಂಬರ್ T3C ಅಲ್ಲಿ ಅದರ ಅಂಡರ್ ನಮಗೆ ಆಡ್ ಟು ಇನ್ಸ್ಟ್ರಕ್ಷನ್ ನಮಗೆ ಸಿಗ್ತದೆ ಈ ಆಡ್ ಟು ಇನ್ಸ್ಟ್ರಕ್ಷನ್ ಅಲ್ಲಿ ಆಡ್ ಟು -352 ನೊಟೇಷನ್ 03-99 ಫ್ರಮ್ T7 ಅನ್ನುವಂತ ಇನ್ಸ್ಟ್ರಕ್ಷನ್ ನಮಗೆ ಸಿಗ್ತದೆ ಆದ ಕಾರಣ ನಾವು ಇಲ್ಲಿ T7 ಗೆ ನಾವು 03 ಇಂದ 99 ವರೆಗೂ ನಾವು ಹೋಗಬಹುದು ಹಾಗಿರುವಾಗ ನಾವು ಈಗ ಈ ಒಂದು ಟೈಟಲ್ ಅಲ್ಲಿ ನಮಗೆ T7 ಇಂದ ತಗೊಳ್ಳುವಂತದ್ದು ವುಮನ್ ವುಮನ್ ಅನ್ನೋದಕ್ಕೆ ನಮಗೆ ನಂಬರ್ T7 ಗೆ ಹೋಗಿ ನಾವು ಸರ್ಚ್ ಮಾಡಿದ್ರೆ -042 ಅಂದ್ರೆ ವುಮನ್ ಅನ್ನುವ ನಂಬರ್ ನಮಗೆ ಸಿಗ್ತದೆ ಈಗ ನಾವು ಫೈನಲ್ ಆಗಿ ನಂಬರ್ ಅನ್ನ ಕನ್ಸ್ಟ್ರಕ್ಟ್ ಮಾಡಬಹುದು ಈಗ ಮೇನ್ ಆಗಿ ನಮಗೆ ತೆಲುಗು ಲಿಟ್ರೇಚರ್ 894.827 ಅದರ ಮೂಲಕ ನಾವು ಹೋದದ್ದು ಶಾರ್ಟ್ ಸ್ಟೋರೀಸ್ 301 ಅದರ ನಂತರ ಹೋದದ್ದು ನಾವು ಕಲೆಕ್ಷನ್ 08 ಅದರ ನೆಕ್ಸ್ಟ್ ನಾವು ಆಸ್ ಪರ್ ದಟ್ ಇನ್ಸ್ಟ್ರಕ್ಷನ್ ನಾವು ಹೋದದ್ದು 352+352 ಆ 352 ವಿನ ಇನ್ಸ್ಟ್ರಕ್ಷನ್ ಮೂಲಕ T7 ಇಂದ ನಾವು ಹೋದದ್ದು ವುಮನ್ 042+042 ಇದರಲ್ಲಿ ನಾವು ಯಾವುದೇ ಒಂದು ಸಂಖ್ಯೆಯನ್ನ ಇನ್ನ ಮಾಡ್ಲಿಕ್ಕೆ ಆಗ್ಲಿ ಏನು ಇಲ್ಲ ಆದ ಕಾರಣ ಆಸ್ ಇಟ್ ಈಸ್ ನಾವು ಆನ್ಸರ್ ಅನ್ನ ಕ್ರಿಯೇಟ್ ಮಾಡಬಹುದು ಈಗ ಇದರ ತೆಲುಗು ಕಲೆಕ್ಷನ್ ಆಫ್ ತೆಲುಗು ಶಾರ್ಟ್ ಸ್ಟೋರೀಸ್ ಡಿಸ್ಪ್ಲೇಯಿಂಗ್ ವುಮನ್ ಅಂದ್ರೆ ಫೈನಲ್ ನಂಬರ್ 894.827-301-083-520-42 ಈಗ ಇನ್ನೊಂದು ಎಕ್ಸಾಂಪಲ್ ಅನ್ನ ನಾವು ನೋಡುವ ಅದು ಕಲೆಕ್ಷನ್ ಅಲ್ಲಿ ಒಂದು ಎಕ್ಸಾಂಪಲ್ ಅನ್ನು ನೋಡಿದೆವು ಇನ್ನು 08 ಆಯ್ತು ಇನ್ನೊಂದು 09 ಅಲ್ಲಿ ಕ್ರಿಟಿಕಲ್ ಎಪ್ರೈಸಲ್ ಅನ್ನೋದು ಇದೆ T3B ಅಲ್ಲಿ ಈಗ ನಾವು ಕ್ರಿಟಿಕಲ್ ಎಪ್ರೈಸಲ್ ಗೆ ಸರಿಯಾಗಿ ಒಂದು ಟೈಟಲ್ ಅನ್ನ ನೋಡುವ ಕ್ರಿಟಿಕಲ್ ಎಪ್ರೈಸಲ್ ಆಫ್ ಹಿಂದೂ ಟೆಲಿವಿಷನ್ ಡ್ರಾಮಾಸ್ ಬೈ ಮ್ಯೂಸಿಷಿಯನ್ಸ್ ಈಗ ಇದರಲ್ಲಿ ಹಿಂದೂ ಟೆಲಿವಿಷನ್ ಡ್ರಾಮಾಸ್ ಬೈ ಮ್ಯೂಸಿಷಿಯನ್ಸ್ ಈಗ ಹಿಂದೂ ಅಂದ್ರೆ ಹಿಂದಿ ಲಿಟ್ರೇಚರ್ ಈಗ ಇದು ಕ್ರಿಟಿಕಲ್ ಎಪ್ರೈಸಲ್ ಆಫ್ ಹಿಂದಿ ಟೆಲಿವಿಷನ್ ಡ್ರಾಮಾಸ್ ಬೈ ಮ್ಯೂಸಿಷಿಯನ್ಸ್ ಹಿಂದಿ ಟೆಲಿವಿಷನ್ ಡ್ರಾಮಾ ಅನ್ನುವಾಗ ನಮಗೆ ಅದು ಹಿಂದಿ ಲಿಟ್ರೇಚರ್ ಆಗಿರುತ್ತದೆ ಆದ ಕಾರಣ 891.43 ಅಂದ್ರೆ ಹಿಂದಿ ಲಿಟ್ರೇಚರ್ ಅದು ಮೇನ್ ಕ್ಲಾಸ್ ನಮಗೆ ಇಂಡೆಕ್ಸ್ ಗೆ ಹೋಗಿ ವಾಲ್ಯೂಮ್ ನಂಬರ್ 4 ಇಂಡೆಕ್ಸ್ DDC ಗೆ ನಾವು ಇಂಡೆಕ್ಸ್ ಗೆ ಹೋದ್ರೆ ಅಲ್ಲಿ ಹಿಂದಿ ಲಿಟ್ರೇಚರ್ ಅಂತ ನಾವು ಸರ್ಚ್ ಮಾಡಿದ್ರೆ 891.43 ಅನ್ನೋ ನಂಬರ್ ನಮಗೆ ಸಿಗ್ತದೆ ಅದರ ನಂತರ ನಾವು ಇದರಲ್ಲಿ ಟೆಲಿವಿಷನ್ ಡ್ರಾಮಾ ಅಂದ್ರೆ T3B ಗೆ ಹೋದ ಮೇಲೆ ಡ್ರಾಮಾ ಅಂದ್ರೆ -2 ಆ -2 ಅಲ್ಲಿ ಮತ್ತೆ ಸಬ್ ಐಸೋಲೇಟ್ ಆಗಿ 025 ಮೀನ್ಸ್ -2025 ಅಂದ್ರೆ ಟೆಲಿವಿಷನ್ ಡ್ರಾಮಾ ಅಂತ T3B ಅಲ್ಲಿ ಸಿಗ್ತದೆ ಅದರ ನಂತರ ಅದರಲ್ಲೇ T3B ಅಲ್ಲಿ ನಮಗೆ 09 ಅಂದ್ರೆ ಕ್ರಿಟಿಕಲ್ ಎಪ್ರೈಸಲ್ ಅನ್ನುವಂಥದ್ದು ನಮಗೆ ಸಿಗ್ತದೆ ಅದರ ನಂತರ ಅದರ ಅಂಡರ್ ನಮಗೆ 09 ಕ್ರಿಟಿಕಲ್ ಎಪ್ರೈಸಲ್ ಅಂಡರ್ ಆಡ್ ಟು 09 ನೊಟೇಷನ್ 001-99 ಫ್ರಮ್ T3C ಅನ್ನುವಂತ ಒಂದು ಆಡ್ ಟು ಇನ್ಸ್ಟ್ರಕ್ಷನ್ ನಮಗೆ ಸಿಗ್ತದೆ ಇದರ ಪ್ರಕಾರ ನಾವು 001-99 ಗೆ ನಾವು T3C ಗೆ ಹೋಗಬೇಕು ಅಂತಾದ್ರೆ ಇದರ ಯಾವುದಕ್ಕೆ ಹೋಗಬೇಕು ಈಗ ಲಿಟ್ರೇಚರ್ ಫಾರ್ ಅಂಡ್ ಬೈ ಸ್ಪೆಸಿಫಿಕ್ ಕ್ಲಾಸಸ್
T3C ಅನ್ನೋದು ನಮಗೆ ಸಿಗ್ತದೆ. ಈಗ ನಾವು ಅದರಲ್ಲಿ ಆಡ್ ಟು ಇನ್ಸ್ಟ್ರಕ್ಷನ್ ಕೂಡ ಡ್ಯಾಶ್ 92 ಅಲ್ಲಿ ಸಿಗ್ತದೆ. ಡ್ಯಾಶ್ 92 ಅಲ್ಲಿ ನೋಟೇಶನ್ 04 ಇಂದ 09 ವರೆಗೆ ನಾವು T7 ಗೆ ಹೋಗಬಹುದು. ಈಗ ನಾವು T7 ಅಲ್ಲಿ 04 ಟು 09 ನಾವು ಸರ್ಚ್ ಮಾಡ್ತಾ ಹೋದ ಹಾಗೆ ಡ್ಯಾಶ್ 78 ಅಂದ್ರೆ ಮ್ಯೂಸಿಷಿಯನ್ ಅನ್ನುವಂಥದ್ದು ನಮಗೆ ಸಿಗ್ತದೆ. ಈಗ ನಾವು ಈ ಮ್ಯೂಸಿಷಿಯನ್ ಡ್ಯಾಶ್ 78 ನಂಬರ್ ಅನ್ನು ಕೂಡ ನಾವು ಇದಕ್ಕೆ ಆಡ್ ಮಾಡಬಹುದು. ಈಗ ಇದರದ್ದು ಫೈನಲ್ ಆನ್ಸರ್ ಏನು ಅಂದ್ರೆ 891.43 ಹಿಂದಿ ಲಿಟ್ರೇಚರ್ ಪ್ಲಸ್ 2025 ಟೆಲಿವಿಷನ್ ಡ್ರಾಮಾ ಪ್ಲಸ್ 09 ಕ್ರಿಟಿಕಲ್ ಅಪ್ರೈಸಲ್ ಪ್ಲಸ್ 92 ಪ್ಲಸ್ 78 ಮ್ಯೂಸಿಷಿಯನ್. ಇದರಲ್ಲಿ ಯಾವುದನ್ನು ಏನು ಮಾಡ್ಲಿಕ್ಕಿಲ್ಲ, ಇದೇ ನಂಬರ್ ಅನ್ನ ನಾವು ಫೈನಲ್ ನಂಬರ್ ಆಗಿ ನಾವು ಕ್ರಿಯೇಟ್ ಮಾಡಬಹುದು. ಈಗ ಕ್ರಿಟಿಕಲ್ ಅಪ್ರೈಸಲ್ ಆಫ್ ಹಿಂದೂ ಟೆಲಿವಿಷನ್ ಡ್ರಾಮಾ ಹಿಂದಿ ಟೆಲಿವಿಷನ್ ಡ್ರಾಮಾಸ್ ಬೈ ಮ್ಯೂಸಿಷಿಯನ್ಸ್, ಇದಕ್ಕೆ ಆನ್ಸರ್ 891.43202599278. ಇಲ್ಲಿಯವರೆಗೆ ನಾನು ಟೇಬಲ್ 7 ಥರ್ಡ್ ಚಾಪ್ಟರ್ ಡಿಪ್ಲೊಮಾ ಇನ್ ಲೈಬ್ರರಿ ಅಂಡ್ ಇನ್ಫಾರ್ಮೇಶನ್ ಮ್ಯಾನೇಜ್ಮೆಂಟ್ ಕೋರ್ಸಿನಲ್ಲಿ ನಾಲೆಜ್ ಪ್ರೊಸೆಸಿಂಗ್ ಕ್ಲಾಸಿಫಿಕೇಶನ್ ಪ್ರಾಕ್ಟೀಸ್ ಅನ್ನು ಡಿಡಿಸಿ, ಇದರಲ್ಲಿ ಥರ್ಡ್ ಚಾಪ್ಟರ್ ಅಲ್ಲಿ ಇರುವಂತಹ ಟೇಬಲ್ 1 ಟೇಬಲ್ 7 ವರೆಗೆ ಇರುವಂತಹ ಎಲ್ಲಾ ವಿಡಿಯೋಸ್ ಗಳನ್ನ ನಾನು ವಿತ್ ಎಕ್ಸಾಂಪಲ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಈಗ ಈ ವಿಡಿಯೋದಲ್ಲಿ ನಾನು 7th ಟೇಬಲ್ ಅನ್ನು ಕೂಡ ನಾನು ವಿತ್ ಎಕ್ಸಾಂಪಲ್ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಈಗ ನೀವು ಇನ್ನು ಇದಕ್ಕಿಂತ ಜಾಸ್ತಿ ಹೆಚ್ಚಿನ ಮಾಹಿತಿ ಇದರ ಬಗ್ಗೆ ಬೇಕು ಅಂತ ಆದ್ರೆ ಇದೇ ವಿಡಿಯೋದ ಎಂಡ್ ಅಲ್ಲಿ ನಾನು ನಿಮಗೆ ಸಾಕಷ್ಟು ಎಕ್ಸಾಂಪಲ್ಸ್ ಗಳನ್ನ ಕೊಟ್ಟು ಎಕ್ಸ್ಪ್ಲೈನ್ ಮಾಡಿದ್ದೇನೆ, ಅದನ್ನ ನೀವು ನೋಡಿ ಅರ್ಥ ಮಾಡಿಕೊಳ್ಬಹುದು. ನಮಸ್ತೆ, ಥ್ಯಾಂಕ್ ಯು, ಧನ್ಯವಾದಗಳು.